नमो नमो विघ्नराजा ओम नमो नमो विघ्नराजा नमो नमो विघ्नराजा ओम नमो नमो विघ्नराजा वंदित देवा वरभक्त जनाभन भावा शिव जंब पुत्र ने कायवा सुरमुनि वंदित देवा वरभक्त जनाभन भावा शिव जंब पुत्र ने कायवा आदि पूजिता अमर वंदिता आदि पूजिता अमर वंदिता नमो नमो विघ्नराजा ओम नमो नमो विघ्नराजा नमो नमो विघ्नराजा नमो नमो विघ्नराजा नमो नमो विघ्नराजा శ్రీ శ్రీ మరియమ్మ కృపా పోషిత నాటక మండలికు శ్రీ శ్రీ మరియమ్మ కృపా పోషిత నాటక మండలికు శ్రీ శ్రీ మరియమ్మ కృపా పోషిత నాటక మండలికు విద్యా గణపతికు శ్రీ శ్రీ చెన్ని వీరభద్ర నాటక మండలికు శ్రీ శ్రీ చెన్ని వీరభద్ర స్వామికి శ్రీ శ్రీ మహేశ్వర స్వామికి ಜಗದಾಂಬೆ ದಯತೋ ಜಗ ಜನನಿಯೇ ರಸಿಕಾರ ಮನದೋಳು ನವವೀಣೆ ನುಡಿಸಿ ರಸಿಕಾರ ಮನದೋಳು ನವವೀಣೆ ನುಡಿಸಿ ಜಗದಾಂಬೆ ದಯತೋ ಜಗ ಜನನಿಯೇ तब शुभ कल्याणी पनिसुव पनिवेणी तब शुभ कल्याणी पनिसुव पनिवेणी राग मधुರದ ತ್ರಿಭುವನ ಘನ ಮಹಿಮೆ ರಾಗ ಮಧುರದ ತ್ರಿಭುವನ ಘನ ಮಹಿಮೆ ಪ್ರಣಯ ರೂಪಿಣಿ ಬೆಳಗಿಸು ಕಲ್ಯಾಣಿ ಪ್ರಣಯ ರೂಪಿಣಿ ಬೆಳಗಿಸು ಕಲ್ಯಾಣಿ ದೀನರ ಕಾಯುವ ಭಾಗ್ಯದ ರಾಣಿ ದೀನರ ಕಾಯುವ ತ್ಯಾಗದ ರಾಣಿ ಜಗದಾಂಬೆ ದಯ ತೋರು ಜಗ ಜನನಿಯೇ ರಸಿಕಾರ ಮನದೋಳು ನವವೀಣೆ ನುಡಿಸಿ ರಸಿಕಾರ ಮನದೋಳು ನವವೀಣೆ ನುಡಿಸಿ
ದಯ ತೋರು ಜಗ ಜನನಿಯೇ ಜಗ ಜನನಿಯೇ ಜಗ ಜನನಿಯೇ ಜಗ ಜನನಿಯೇ. ಆಹಾ, ಸಕಲ ಕಲಾ ವಿಶಾಲರಾದ ಈ ಸಭಿಕರ ಸಮಾಗಮವು ನನ್ನ ಸುಕೃತದ ಫಲವೇ ಇರಬಹುದು. ಇಂಥ ಸಭಿಕರನ್ನು ಸಂತೋಷಪಡಿಸಲು ನಾನು ಶಕ್ತನಲ್ಲ. ಸಕಲ ಶಾಸ್ತ್ರ ಸಂಪನ್ನರಾದ ಇಂಥ ಮಹನೀಯರ ಸಮ್ಮುಖದಲ್ಲಿ ನಮ್ಮ ಬಾಲಕರು ಪ್ರಚಂಡ ಕೌರವೇಶ್ವರ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸಿದ್ದಾರೆ. ಇದರಲ್ಲಿ ಯಾವುದೇ ರಾಗ ದೃಶ್ಯಗಳಾಗಲಿ ಅಕ್ಷರ ದೋಷಗಳಾಗಲಿ ಕಂಡು ಬಂದರೆ ಅಂಶಗೆ ಹಾಲನ್ನು ನೀರನ್ನು ಬೆರೆಸಿಟ್ಟರೆ ನೀರನ್ನು ಬೇರ್ಪಡಿಸಿ ಹಾಲನ್ನು ಯಾವ ರೀತಿ ಪಾನ ಮಾಡುವುದೋ ಅದೇ ರೀತಿ ಅಂಶ ಕ್ಷೀರ ನ್ಯಾಯದಂತೆ ನಮ್ಮನ್ನು ಕ್ಷಮಿಸಬೇಕೆಂದು ಬೇಡಿಕೊಳ್ಳುವೆನು. ಆದರೆ ಈ ನಾಟಕಕ್ಕೆ ಬೇಕಾದ ಪಾತ್ರಧಾರಿಗಳನ್ನು ವೇಷಭೂಷಣಗಳನ್ನು ಸಿದ್ಧಪಡಿಸಲು ನನ್ನ ನಟನಾಮಣಿಗೆ ಹೇಳಿದ್ದೆನು. ಇನ್ನೂ ಬರಲಿಲ್ಲವಲ್ಲ, ಕಾರಣವೇನಾಗಿರಬಹುದು? ಇರಲಿ, ಕರೆಯುವೇನು. ಪ್ರಿಯೆ, ನಿನ್ನ ಸಂಪೂರ್ಣ ಅಲಂಕಾರ ಪೂರ್ತಿಯಾಗಿದ್ದರೆ ಬೇಗನೆ ಬಾ. ಬಾರೆ ಪ್ರಿಯೆ ಪ್ರಾಮೋಹಿಣಿ, ಬಾರೆ ಪ್ರಿಯೆ ಬಾಮೋಹಿಣಿ, ಪ್ರಿಯತಮೇ ಶೃಂಗಾರವಾಗಿ ಬಾರಲೆ, ಪ್ರಿಯತಮೇ ಶೃಂಗಾರವಾಗಿ ಬಾರಲೆ. ಬಾರೆ ಪ್ರಿಯೆ ಬಾಮೋಹಿಣಿ, ಪ್ರಿಯತಮೇ ಶೃಂಗಾರವಾಗಿ ಬಾರಲೆ, ಪ್ರಿಯತಮೇ ಶೃಂಗಾರವಾಗಿ ಬಾರಲೆ. ಮನಸೆಳಸೋ ಮೋಹದ ಅನುರಾಗ ಪ್ರೇಮದ, ಮನಸೆಳಸೋ ಮೋಹದ ಅನುರಾಗ ಪ್ರೇಮದ ಅಂದ ಚಂದದಿಂದ ಬಾರಲೆ, ಪ್ರಿಯತಮೇ ಶೃಂಗಾರವಾಗಿ ಬಾರಲೆ, ಪ್ರಿಯತಮೇ ಶೃಂಗಾರವಾಗಿ ಬಾರಲೆ. ಬಾರೆ ನೋಡಿ ನಲಿಯುವ ಜನರ ಮನವ ಸೆಳೆಸುವ ಪ್ರಿಯೆ, ಆಡು ಬಾರೆ ನೋಡಿ ನಲಿಯುವ ಜನರ ಮನವ ಸೆಳೆಸುವ ಅನುರಾಗದಿ ಆನಂದದಿ, ಅನುರಾಗದಿ ಆನಂದದಿ ಅಂದ ಚಂದದಿಂದ ಬಾರಲೆ, ಪ್ರಿಯತಮೇ ಶೃಂಗಾರವಾಗಿ ಬಾರಲೆ, ಪ್ರಿಯತಮೇ ಶೃಂಗಾರವಾಗಿ ಬಾರಲೆ. ಪ್ರಾಣೇಶ್ವರಿ, ನಿನಗೆ ಮಂಗಳವಾಗಲಿ. ಪ್ರಿಯಾ, ನನ್ನನ್ನು ಕರೆಸಿದ ಕಾರಣವೇನು? ಪ್ರಾಣೇಶ್ವರಿ, ವಸಂತ ನಾಗಮಗೆ ಕೋಗಿಲೆ
ನಾಗಮವು ಪ್ರಾಣೇಶ್ವರಿ ಸ್ವಾಮಿ ಪ್ರಾಣೇಶ್ವರಿ ವಸಂತ ನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವು ನೀನೆ ಕೋಗಿಲೆ ನಾನೇ ವಸಂತ ನೈನೆ ವಸಂತ ನಾನೇ ಕೋಗಿಲೆ ವಸಂತ ನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವು ನೀನೆ ವಸಂತ ನಾನೇ ಕೋಗಿಲೆ ನೀನೆ ಕೋಗಿಲೆ ನಾನೇ ವಸಂತ ಗಿರಿಯಿಂದ ಜಾರಿ ಜಾರಿ ಜಲಪಾನ ಸೇರಿ ಗಿರಿಯಿಂದ ಜಾರಿ ಜಾರಿ ಜಲಪಾನ ಸೇರಿ ಸ್ವಸ್ವರ ಸಂಗೀತದ ರಾಗ ಮಧುರವಾಗಿ ಸ್ವಸ್ವರ ಸಂಗೀತದ ರಾಗ ಮಧುರವಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಸ್ವಸ್ವರ ಸಂಗೀತದ ರಾಗ ಮಧುರವಾಗಿ ಸ್ವಸ್ವರ ಸಂಗೀತದ ರಾಗ ಮಧುರವಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಅವರೋಹಣ ಆಲಾಪನೆಯಾಗಿ ತಾರದ ರಾಗ ಮಧುರವಾಗಿ ರಾಗ ಮಧುರಕ್ಕೆ ಆನಂದಿಸಿ ನಾನು ರಾಗ ಮಧುರಕ್ಕೆ ಆನಂದಿಸಿ ನಾನು ರಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತ ರಾಗಮವು ನೀನೆ ಕೋಗಿಲೆ ಪ್ರಾಣೇಶ್ವರಿ ಪ್ರಾಣೇಶ್ವರ ಈ ನಾಟಕಕ್ಕೆ ಬೇಕಾದ ಪಾತ್ರಧಾರಿಗಳನ್ನು ವೇಷಾಭೂಷಣಗಳನ್ನು ಸಿದ್ಧಪಡಿಸಲು ಹೇಳಿದ್ದೇನಲ್ಲ ಸಿದ್ಧಪಡಿಸಿರುವಯ್ಯ ಸಿದ್ಧಪಡಿಸಿರನು ಪ್ರಿಯ ಆಡುವೆ ಗಾನವ ಮನಮೋಹಿನಿ ಪ್ರಿಯ ಪ್ರಿಯೆ ಆಡುವೆ ಗಾನವ ಮನಮೋಹಿನಿ ನನ್ನ ಪ್ರೇಮಾಂಗಿನಿ ಸುಖ ಸಂತೋಷ ತೋರುವೆ ಬಾಮೋಹಿನಿ ಆಡುವೆ ಗಾನವ ಮನಮೋಹಿನಿ
ಸುಖ ಸಂತೋಷ ತೋರುವೆ ಹಾಡುವೆ ಗಾನವ ಮನಮೋಹಿನಿ. ಪ್ರಾಣೇಶ್ವರಿ, ಪ್ರಾಣೇಶ್ವರ, ಈ ಸಭಿಕರನ್ನು ಸಂತೋಷಪಡಿಸಲು ಒಂದು ಗಾನವನ್ನು ಹಾಡುವೆಯಾ? ಯಾವ ಗುರುತುಗುಣ ಗಾನವನ್ನು ಹಾಡಲಿ ಪ್ರಿಯ? ಪ್ರಿಯೆ, ವಸಂತ ಋತುವನ್ನು ಕುಡಿತು ಒಂದು ಗಾನವನ್ನು ಹಾಡು ಪ್ರಿಯೆ. ಆಗಬಹುದು ಸ್ವಾಮಿ. ಪ್ರಿಯ, ಪ್ರಿಯೆ, ವಸಂತ ಮಾಸದಿ ಹೊಸ ರಾಗವನದಲ್ಲಿ ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ ಮಾನವ ಕೋಗಿಲೆ ಮುಗಿಲಿಗೆ ಹಾರಲಿ. ಪ್ರಿಯೆ, ಮಾನವ ಕೋಗಿಲೆ ಮುಗಿಲಿಗೆ ಹಾರಲಿ. ನಾನು ನಿನ್ನ ಸೇರಲಿ, ಸೇರಿನ ಹಾಡಲಿ. ನಾನು ನಿನ್ನ ಸೇರಲಿ, ಸೇರಿನ ಹಾಡಲಿ. ವಸಂತ ಮಾಸದಿ ಹೊಸ ರಾಗವನದಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ ಪ್ರಿಯೆ, ಎನ್ನುತ್ತಿದೆ ಕೋಗಿಲೆ. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ ಹೊಸ. ಪ್ರಿಯಾ, ಪ್ರಿಯೆ. ಗಾನವನ್ನು ಆಡಿದ್ದಾಯ್ತು. ಮುಂದೆ ಅಪ್ಪಣೆಯನ್ನು ಸ್ವಾಮಿ. ಪ್ರಿಯೆ, ನಿನ್ನ ಗಾನದಿಂದ ಈ ಸಭಿಕರು ಸಂತೋಷಪಟ್ಟರು. ಅದೇ ರೀತಿ ಮತ್ತೊಂದು ಗಾನವನ್ನು ಹಾಡಿ ಈ ಸಭಿಕರನ್ನು ಸಂತೋಷಪಡಿಸೋಣವೇ? ಆಗಬಹುದು ಸ್ವಾಮಿ. ಪ್ರಿಯ ರಮಣಿ ಬಾರಮಣಿ ಅರುಷದಿನಲ್ಲಿಯುತ ಅರುಷದಿನಲ್ಲಿಯುತ ಬಾಬಾರೆ ಪ್ರಿಯ ರಮಣಿ. ಬಾನೋ ನೀನೆ ಅಂಶೆಯು ನಾನೇ ಕೋಗಿಲೆ ನೀನೆ ಅಂಶೆಯು ನಾನೇ ಅರುಷದಿನಲ್ಲಿಯುತ ಚಂದದಿ ಬಾರೆ ಕೋಗಿಲೆ ನೀನೆ ಅಂಶೆಯು ನಾನೇ ಅರುಷದಿನಲ್ಲಿಯುತ ಚಂದದಿ ಬಾರೆ ಅಂದ ಚಂದದಿಂದ ಬಂದು ತಂದೆ ಚೆನ್ನ ರಾಣಿ ಅಂದ ಚಂದದಿಂದ ಬಂದು ಸಂದೇಶನ ರಾಣಿ ಅಂದ ಚಂದದಿಂದ ಬಂದು ಸಂದೇಶನ ರಾಣಿ ಅಂದ ಚಂದದಿಂದ ಬಂದು ಸಂದೇಶನ ರಾಣಿ ಪ್ರಿಯ ರಮಣಿ ಬಾರಮಣಿ
ಅರುಷದಿ ನಲಿಯುತ್ತ ಬಾಬಾರೇ ಅರುಷದಿ ನಲಿಯುತ್ತ ಬಾಬಾರೇ ಪ್ರಿಯ ರಮಣಿ ನಲಿಯುತ್ತ ಚಂದದಿ ಬಾರೆ ಅರುಷದಿ ನಲಿಯುತ್ತ ಚಂದದಿ ಬಾರೆ ಅಂದ ಚಂದದಿಂದ ಬಂದಿ ಸಂಧಿ ಚೆನ್ನರಾಣಿ ಅಂದ ಚಂದದಿಂದ ಬಂದು ಸಂಧಿ ಚೆನ್ನರಾಣಿ ಅಂದ ಚಂದದಿಂದ ಬಂದು ಸಂಧಿ ಚೆನ್ನರಾಣಿ ಅಂದ ಚಂದದಿಂದ ಬಂದು ಸಂಧಿ ಚೆನ್ನರಾಣಿ ಪ್ರಿಯ ರಮಣಿ ಬಾರಮಣಿ ಅರುಷದಿ ನಲಿಯುತ್ತ ಬಾಬಾರೇ ಅರುಷದಿ ನಲಿಯುತ್ತ ಬಾಬಾರೇ ಪ್ರಿಯ ರಮಣಿ ಪ್ರಿಯೆ ಇನ್ನು ವೇಳೆ ಆಯಿತು ಹೊರಡೋಣವೇ ದಶನಾಮವನ್ನು ಕಲಿಸಿದ ಹೊಸದೇವ ಕ್ಷೀರಸಾಗರ ಶಯನ ನಮೋ ಕೇಶಕಲ್ಪದ ಜಯ ಹೇ ಶ್ರೀಮನ್ನಾರಾಯಣ ನಾರಾಯಣ ನಾರಾಯಣ ಕನಶೌರಿ ನಾರಾಯಣ ಕನಶೌರಿ ನಾರಾಯಣ ಶರಣಾಗತ ಪಾಲನ ಶ್ರೀನಾವನ ಪವಕಾರಣ ಶ್ರೀನಾವನ ಪವಕಾರಣ ಕರುಣಾಳು ಕನಕ ರಾಧಾರಣ ಕನಕಪುರಿ ನಾರಾಯಣ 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 ಕ್ಷೀರಸಾಗರ ಶಯನ ಕ್ಷೀರ ವಿಜಯನ ಕ್ಷೀರಸಾಗರ ಶಯನ ಕ್ಷೀರ ವಿಜಯನ ಚೈಕುಶಕ್ರಾದರ ಪೀತಂಬರಧಾರಿ ಚೈಕುಶಕ್ರಾದ ಪೀತಂಬರಧಾರಿ ಕಂದನ ಮರಕೆಯಲ್ಲಿ ಕಂಬದಲ್ಲಿ ನಿಂತು
ನಾರಾಯಣ ನಾರಾಯಣ ನಾರಾಯಣ. ಹರಿನಾಮ ಸಂಕೀರ್ತನೆಯನ್ನು ಹಾಡಿ ಭೂಲೋಕವನ್ನೇ ಸೇರಿದೆನು. ಈಗ ವೈಕುಂಠವನ್ನು ಸೇರಿ ಶ್ರೀ ಲಕ್ಷ್ಮೀವರ ಭವನನ್ನು ಕಂಡು ಅವರ ಆಶೀರ್ವದಿಸಿ ನನ್ನ ಕಲಹದ ಬಾಧೆಯನ್ನು ನಿವಾರಿಸಿಕೊಳ್ಳುವೆನು. ನಾರಾಯಣ ನಾರಾಯಣ. ಜಯ ಜಯ ಲೋಕಾವನ ಜಯ ಜಯ ಲೋಕಾವನ ಭಯವಹರಣ ಕರುಣಾಭರಣ ಜಯ ಜಯ ಲೋಕಾವನ. ನಾರಾಯಣ ನಾರಾಯಣ. ಪಾವನ ಚರಣ ಶೋಭಿತ ನಯನ ನಾರಾಯಣ ನಾರಾಯಣ. ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ ದುರಿತ ನಿವಾರಣ ಸಕಲ ಕಾರಣ ಧರ್ಮ ಪರಾಯಣ ನಾರಾಯಣ. ಧರ್ಮ ಪರಾಯಣ ನಾರಾಯಣ. ಜಯ ಜಯ ಲೋಕಾವನ ಭಯವಹರಣ ಕರುಣಾಭರಣ ಜಯ ಜಯ ಲೋಕಾವನ. ನಾರಾಯಣ ನಾರಾಯಣ. ನಿರುಪಮ ನಿರುಮಲ ಮಧುರಾಕಾರ ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮಾನ ಶುಭು ನಾರದ ಸೂರಿ ಹರೇ ಹರೇ ನಾರಾಯಣ ನಾರಾಯಣ. ನಿರುಪಮಾನ ಶುಭು ನಾರದ ಸೂರಿ ನಿತ್ಯ ನಿರಾಮಯ ನಾರಾಯಣ ನಿತ್ಯ ನಿರಾಮಯ ನಾರಾಯಣ ನಿತ್ಯ ನಿರಾಮಯ ನಾರಾಯಣ. ಜಯ ಜಯ ಲೋಕಾವನ ಹರಣ ಕರುಣಾಭರಣ ಜಯ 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 ಲೋಕಾವನ. ನಾರಾಯಣ ನಾರಾಯಣ. ಸ್ವಾಮಿ, ನಿಮ್ಮ ಆಯಾಸವನ್ನು ಸಹಿಸಲಾರೆನು. ಕೃತಯುಗದಲ್ಲಿ ಬಿದ್ದ ಶ್ರಮೆಯು ತ್ರೇತಾಯುಗದಲ್ಲಿ ಬಿದ್ದ ಶ್ರಮ ಕಂಡು ನನಗೆ ಸಂಕಟವಾಗುತ್ತಿರುವುದು. ಲಕ್ಷ್ಮಿ ಅಭಿಷ್ಟ ಸಿದ್ಧಿರಸ್ತು. ಇಷ್ಟು ಅವಸರವೇಕೆ? ಭಕ್ತ ಪರಾಧೀನಳು ನೀನೇ ಅಲ್ಲವೇ ರಮಣಿ? ಲಕ್ಷ್ಮಿ ಸ್ವಾಮಿ, ಇದೇ ಗಾನ ವೈಭವ ಮಮತೆಯಿಂದ ಕೂಡಿಹುದು ನವಯುಗವ ಪ್ರಬಲಿಸುವೆನ. ನವಯುಗವ ಪ್ರಬಲಿಸುವೆನ. ಲಕ್ಷ್ಮಿ ಸ್ವಾಮಿ, ಭಕ್ತದಾತನು ನಾನಾಗಿರುವೆ, ಮುಖಿದಾತಳು ನೀನಾಗಿರುವೆ. ಭಕ್ತದಾತನು ನಾನಾಗಿರುವೆ, ಮುಕ್ತಿದಾತನು ನೀನಾಗಿರುವೆ. ಭಕ್ತರ ಬೇಡಿಕೆಗಳು ಅರಸುವೆ ನಾನು. ಭಕ್ತರ ಬೇಡಿಕೆಗಳು ಅರಸುವೆ ನಾನು. ಆತ್ಮಶಾಂತಿ ಕೈದ ದಿನವೇ ನನ್ನಯ ಶಪಥ ನಡೆಸುವೆ.
ಆತ್ಮಶಾಂತಿ ಗೈದ ದಿನವೇ ನನ್ನಯ ಶಪಥ ನಡೆಸುವೇನು ಇದೇ ಗಾನ ವೈಭವ ಮಮತೆಯಿಂದ ಕೂಡಿರುವುದು ನವಯುಗವ ಪ್ರಬಲಿಸುವೆನ ನವಯುಗವ ಪ್ರಬಲಿಸುವೆನ ಬಟ್ಟದಾತನು ನೀನಾಗಿರುವೆ ಮುಕ್ತಿದಾತೆಯು ನಾನಾಗಿರುವೆ ಬಟ್ಟದಾತನು ನೀನಾಗಿರುವೆ ಮುಕ್ತಿದಾತೆಯು ನಾನಾಗಿರುವೆ ಭಕ್ತರ ಬೇಡಿಕೆಗಳು ಹರಿಸುವೆ ನೀನು ಸ್ವಾಮಿ ಭಕ್ತರ ಬೇಡಿಕೆಗಳು ಹರಿಸುವೆ ನೀನು ಆತ್ಮಶಾಂತಿ ದೈದ ದಿನವೇ ನನ್ನಯ ಶಬದವ ನಡೆಸುವೆಯ ಆತ್ಮಶಾಂತಿ ದೈದ ದಿನವೇ ನನ್ನಯ ಶಬದವ ನಡೆಸುವೆಯ ಇದೇ ಗಾನ ವೈಭವ ಮಮತೆಯಿಂದ ಕೂಡಿ ನವಯುಗದ ನವಯುಗದ ಪ್ರಬಲಿಸುವೆನ ಇದೇ ಗಾನ ವೈಭವ ಇದೇ ಗಾನ ವೈಭವ ಇದೇ ಗಾನ ವೈಭವ ಸ್ವಾಮಿ ನನ್ನ ನಿನ್ನ ಪ್ರೇಮವೇ ಸಮರ ಅಲೆದಾಡುವ ಹಾಡುತ್ತ ಬಾರೆ ನನ್ನ ನಿನ್ನ ಪ್ರೇಮವೇ ಸಮರ ಅಲೆದಾಡುವ ಹಾಡುತ್ತ ಬಾರೆ ಶೃಂಗಾರದ ಅರಮನೆಯಲ್ಲಿ ನಲೆದಾಡುವ ರಸಿಗಳೇ ಬಾರೆ ಸ್ವಾಮಿ ಶೃಂಗಾರದ ಅರಮನೆಯಲ್ಲಿ ನಲಿದಾಡುವ ರಸಿಗಳ ಬಾರೆ ನಿನ ಪ್ರೇಮಗೆ ನಾಮನ ಸೋದೆ ಹುಣ್ಣಿಮೆ ರಾತ್ರಿಯ ಸಮಯದಲ್ಲಿ ನಿನ್ನ ಪ್ರೇಮಗೆ ನಾಮನ ಸೋದೆ ಹುಣ್ಣಿಮೆ ರಾತ್ರಿಯ ಸಮಯದಲ್ಲಿ ಇದೇ ಗಾನ ವೈಭವ ಮಮತೆಯಿಂದ ಕೂಡಿರುವುದು ನವಯುಗದ ಪ್ರಬಲಿಸುವೆನ ನವಯುಗದ ಪ್ರಬಲಿಸುವೆನ ಇದೇ ಗಾನ ವೈಭವ ಇದೇ ಗಾನ ವೈಭವ ಇದೇ ಗಾನ ನನ್ನ ಅರ್ಧಾಂಗಿನಿಯಾದ ನಿನಗೆ ನನ್ನ ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟಿರುವಿ ನೀನು ಅಂಜುವೆಯಾ ನಾನು ಅದಕ್ಕಾಗಿ ಅನುಮಾನ ಅಂಜುತ್ತಿಲ್ಲ ಪ್ರಿಯ. ಪಡುವೆಯಾ ದೇವಿ ನಾನು ಅದಕ್ಕಾಗಿ ಅಂಜುತ್ತಿಲ್ಲ ಸ್ವಾಮಿ ಭಕ್ತರು ಭಕ್ತರು ಎಂದು ಅವರ ಮನೆ ಬಾಗಿಲು ಕಾಯುವುದೇ ನಿಮ್ಮ ಕೆಲಸವಾಗಿರುವುದಲ್ಲವೇ ಲಕ್ಷ್ಮಿ ಮಾನವರು ನನ್ನನ್ನು ಭಾಗ್ಯದ ದೇವರೆಂದು ಪೂಜಿಸುತ್ತಿರುವಾಗ ಅವರ ಪಾಪ ಪುಣ್ಯ ಪರಿಶೀಲನೆಗೆ ತಕ್ಕ ಪ್ರತಿಫಲವನ್ನು ಕೊಡಲೇಬೇಕಲ್ಲವೇ ದೇವಿ ಬಹಳ ಘನವಾಗಿರುವುದು ನಿಮ್ಮ ಪುರುಷರ ಸ್ವಭಾವವೇ ಈಗಲ್ಲವೇ ಲಕ್ಷ್ಮಿ ಸ್ವಾಮಿ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ
ಶಶಿಯಂತೆ ಮುಖವು ನಗುವಂತೆ ನೋಟವು ಕಡಲಂತೆ ನಿನ್ನಂದವೋ ಶಶಿಯಂತೆ ಮುಖವು ನಗುವಂತೆ ನೋಟವು ಕಡಲಂತೆ ನಿನ್ನಂದವೋ ಕನಸು ಕಾಣುತ್ತಿದೆ ಮನಸ್ಸು ಮೂಡುತ್ತಿದೆ ಹಿಂದೆ ಕಾಣೆ ಕನಸು ಕಾಣುತ್ತಿದೆ ಮನಸ್ಸು ಮೂಡುತ್ತಿದೆ ಹಿಂದೆ ಕಾಣೆ ದೂರ ಸರಿಯದೆ ಮನಸ್ಸು ಮಾಡದೆ ಬಳಿಗೆ ಬೇಗ ಬಾರ ಜಾಣೆ ನೀ ಬಳಿಗೆ ಬೇಗ ಬಾರ ಜಾಣೆ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ಓ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ನನಗಾಗಿ ನೀನು ನಿನಗಾಗಿ ನಾನು ಇದು ತಾನೇ ನಿನ್ನಾಸೆಯೋ ಲಕ್ಷ್ಮಿ ನಿನಗಾಗಿ ನಾನು ನನಗಾಗಿ ನೀನು ಇದು ತಾನೇ ನಿನ್ನಾಸೆಯೋ ನೋಡಿ ನಿನ್ನಂದ ಈ ನನ್ನ ಮನ ಹೀಗೆ ಹೂವಾಯ್ತು ನೋಡಿ ನಿನ್ನಂದ ಈ ನನ್ನ ಮನ ಹೀಗೆ ಹೂವಾಯ್ತು ಮಳವಿಲ್ಲ ಕಂಡ ಗರನವಿಲ್ಲ ಕುಣಿಯುವ ಹಾಗೆ ನನ್ನದಾಯ್ತು ಹಾಗೆ ನನ್ನದಾಯ್ತು ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ಓ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ಲಕ್ಷ್ಮಿ ಅಂತಹ ಸಮಯ ಬಂದರೆ ಭಕ್ತರ ಮನೆಯ ಬಾಗಿಲನ್ನು ಕಾಯಬೇಕು ಅವರ ಸೇವೆಯನ್ನು ಮಾಡಬೇಕು ಇದು ನನಗೆ ಹೊಸದೇನು ಅಲ್ಲವಲ್ಲ ಹೌದೌದು ಸ್ವಾಮಿ, ಬಹಳ ಘನವಾಗಿರುವುದು ನಿಮ್ಮ ಪುರುಷರ ಸ್ವಭಾವವೇ ಈಗಲ್ಲವೇ? ಲಕ್ಷ್ಮಿ ಏನು ಹೇಳಿದೆ? ಪುರುಷರ ಸ್ವಭಾವವೇನು ಹೀಗೆ, ಆದರೆ ಈ ಸ್ತ್ರೀಯರ ಸ್ವಭಾವವು ನಾನು ಏನೆಂದು ಹೇಳತೀರದು. ದೇವಿ, ಈ ದಿನ ನಿನ್ನ ನಡೆ ನುಡಿಗಳೇ ಬೇರೆ ಆಗಿರೋದಲ್ಲ, ನೀನೇಗೆ ಹೀಗಾದೆ? ಸಾಕು, ಸುಮ್ಮನಿರಿ ಸ್ವಾಮಿ. ಏತಕ್ಕೆ ಕೋಪವು ಸುಮ ಕೋಮಲಾಂಗಿ. ಲಕ್ಷ್ಮಿ, ಏತಕ್ಕೆ ಕೋಪವು ಸುಮ ಕೋಮಲಾಂಗಿ. ಮೌನದಿ ಮಲಗಿಹ ಕಾರಣವೇ ತರುಣಿ. ಏತಕ್ಕೆ ಕೋಪವು ಸುಮ ಕೋಮಲಾಂಗಿ. ಸುಮ ಕೋಮಲಾಂಗಿ, ಸುಮ ಕೋಮಲಾಂಗಿ. ಲಕ್ಷ್ಮಿ, ಸಲ್ಲದು ಹೀದು ಗುಡ ವಾರಿಗ ಮುಗಿಯೇ. ಸಲ್ಲದು ಹೀದು ಗುಡ ವಾರಿಗ ಮುಗಿಯೇ. ಮೃದು ಮಧುರ ಮಧುರ ನಗು ಮುಖವ ತೋರೆ. ಲಕ್ಷ್ಮಿ, ಮೃದು ಮಧುರ ಮಧುರ ನಗು ಮುಖವ ತೋರೆ. ಏತಕ್ಕೆ ಕೋಪವು ಸುಮ ಕೋಮಲಾಂಗಿ. ಸುಮ ಕೋಮಲಾಂಗಿ, ಸುಮ ಕೋಮಲಾಂಗಿ. ಕೋಪವು ಸಿಡಿಲಿನ ಭೀಕರ ಮುಗಿದೊಡೆ. ಲಕ್ಷ್ಮಿ, ಸಾಕು, ಸುಮ್ಮನಿರಿ ಸ್ವಾಮಿ. ಕೋಪವು ಸಿಡಿಲಿನ ಭೀಕರ ಮುಗಿದೊಡೆ. ಅರುಷದಿ ಮಾತಾಡಿ ಕಾಂತನ ವರಿಸಿ. ಲಕ್ಷ್ಮಿ,
ಹರ್ಷದಿ ಮಾತಾಡಿ ಕಾಂತನ ವರಿಸಿ ವನಿತಾಮಣಿ ನೀ ಮುನಿದಿಹ ಪರಿಯ ವನಿತಾಮಣಿ ನೀ ಮುನಿದಿಹ ಪರಿಯ ಸವಿ ನುಡಿಯಂಬಾಮ ವರಳದ ಕೇಳು ಸವಿ ನುಡಿಯಂಬಾಮ ವರಳದ ನೀ ಕೇಳು ಮಧುಮಾಚಿಯನ್ನರಸಿ ಬಾ ಪ್ರೇಯಸಿ ಏತಕ್ಕೆ ಕೋಪವು ಸುಮ ಕೋಮಲಾಂಗಿ ಸುಮ ಕೋಮಲಾಂಗಿ ಸುಮ ಕೋಮಲಾಂಗಿ. ಓ, ಅಲ್ಲಿ ಪೂಜ್ಯರು ಬರುವಂತಿದೆ. ಆಹಾ, ಈಗ ಸರಿಯೋಯ್ತು. ರೋಗಿ ಬಯಸಿದ ಔಷಧ ಕೊಡಲು ತಕ್ಕ ವೈದ್ಯರೇ ಬರುತ್ತಿರೋರು. ಬರಲಿ ಬರಲಿ. ಅದೋ ಕಾಣಿರ ಕಮಲ ಕಾಂತನ ನಾರಾಯಣ ನಾರಾಯಣ. ಅದೋ ಕಾಣಿರ ಭಕ್ತ ಪರಿಪಾಲನ. ಅದೋ ಕಾಣಿರ ಶಂಕು ಚಕ್ರ ಗದಾ ಧಾರಣ ನಾರಾಯಣ ಹರಿಯೇ ನಾರಾಯಣ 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 ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ನಾರಾಯಣ ನಾರಾಯಣ. ಶ್ರೀನಾವನಲಿತ ಶ್ರೀರಸರೂಪ ನಾರಾಯಣ ನಾರಾಯಣ. ಶ್ರೀನಾವನಲಿತ ಶ್ರೀರಸರೂಪ ವಿನಯ ಮಹಿಳೆಯ ತುಂಬಿಸುವುದಯ್ಯ. ವಿನಯ ಮಹಿಳೆಯ ತುಂಬಿಸುವುದಯ್ಯ. ಹೇ ಲಕ್ಷ್ಮೀತ ಹರಿಯೇ ಹರಿಯೇ ನಾರಾಯಣ ನಾರಾಯಣ. ಹೇ ಲಕ್ಷ್ಮೀತ ಎಲ್ಲಿ ನೋಡಿದರು ಹೇ ಲಕ್ಷ್ಮೀತ ಎಲ್ಲಿ ನೋಡಿದರು ನಿನ್ನಯ ನಾಮವು ತುಂಬಿರುವುದಯ್ಯ. ನಿನ್ನಯ ನಾಮವು ತುಂಬಿರುವುದಯ್ಯ. ನಾರಾಯಣ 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 ಸತ್ಯನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಶ್ರೀಮನ್ನಾರಾಯಣ ಹರಿಯೇ ಹರಿಯೇ ನಾರಾಯಣ ನಾರಾಯಣ. ಸಕಲ ಪಾಪ ಕರ್ಷ ನಿವಾರಣ ಸಕಲ ಪಾಪ ಕರ್ಷ ನಿವಾರಣ ಶ್ರೀಮನ್ನಾರಾಯಣ ನಮೋ ನಮಃ. ತಥಾಸ್ತು ಬಾ ನಾರದ. ಅಮ್ಮ ಜನನಿ ಲೋಕಮಾತೆ ನಮೋ ನಮಃ. ಲಕ್ಷ್ಮಿ ನಾರದ ಮೊದಲೇ ದಗದಗನೆ ಹುರುತ್ತಿರುವ ಲಕ್ಷ್ಮಿಯನ್ನು ಹೇಗೆ ಕೆರಳಿಸಿವೆ? ನಾಟಕ ಹಾಡುವೆಯಾ? ಓಹೋ ಶ್ರೀಹರಿ, ಕಲಹದ ಮಾರ್ಗವೇ ಕಾಣದೆ ಸಂಚಾರಿಸುತ್ತಾ ಬಂದಿದ್ದಕ್ಕೆ ನಾಟಕವಾಡುವುದೇಕೆ ನಾರದ ನನ್ನಳು ಸರಸವು ಏಕೆ ನಾರದ ನಾಟಕವಾಡುವುದೇಕೆ ನಾರದ ಜನನ ಮರಣದ ಕಾರಣಭೂತ
ನಾರದ ಜನನ ಮರಣದ ಕಾರಣಭೂತ ಕಾರಣ ತಿಳಿಯದೆ ಶಾಂತಿಯ ಕೆರಳಿಸಿ ಕಾರಣ ತಿಳಿಯದೆ ಕಾತುರವೇಗೆ ನಾಟಕವಾಡುವುದೇಕೆ ನಾರದ ನನ್ನಳು ಸರಸವು ಹೇಗೆ ನಾರದ ನಾಟಕವಾಡುವುದೇಗೆ ನಾರದ ನನ್ನನ್ನು ಹೊಗಳಿ ಈ ಲಕ್ಷ್ಮಿಯನ್ನು ಜರೆಯಬೇಡ ಹೀಗೆಯನ್ನೂ ಸಹ ಹೊಗಳು ನಾರದ ನೀನು ಬಂದ ಸಮಾಚಾರವೇನು ಶ್ರೀಹರಿ ಮತ್ತೇನೂ ಇಲ್ಲ ಕಲಹದ ಮಾರ್ಗವೇ ಕಾಣದೆ ಸಂಚಾರಿಸುತ್ತಾ ಬಂದಿದ್ದಕ್ಕೆ ತಕ್ಕ ಪ್ರಯೋಜಿತವಾಯ್ತಲ್ಲ ಬರಬಾರದಾಗಿತ್ತು ಬಂದಿತ್ತಾಯ್ತು ಅನುಭವಿಸುತ್ತಾಯ್ತು ಈ ಶಿಕ್ಷೆ ವೈಕುಂಠಪತಿ ನಾನಿನ್ನು ಬಂದೆ ನಾರಾಯಣ ನಾರದ ನಾರದ ನಿಲ್ಲು ಲಕ್ಷ್ಮಿಯ ಮಾತು ಹಾಗಿರಲಿ ನೀನು ಬಂದ ಸಮಾಚಾರವನ್ನು ತಿಳಿಸು ಕಲಹ ಕಾರ್ಯತಂತ್ರ ಶಿವಪಾಲನೇತ್ರ ನಾರದ ಕಲಹ ಕಾರ್ಯತಂತ್ರ ಶಿವಪಾಲನೇತ್ರ ಹರಿಗೆ ಸಂತಾಪ ಪುತ್ರ ಶೋಕ ಸತಿಹನಸೂಯೇ ಪಾರ್ಥಿವ ಪರೀಕ್ಷೆ ನರಳ ಹುರುಳಾಟ ನಿನಗೆ ಹಾಟ ಕಲಹ ಕಾರ್ಯತಂತ್ರ ಶ್ರುತಿಶಾಸ್ತ್ರ ಗಣತತ್ವ ನಾರದ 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 ಕೃತಯುಗದಲ್ಲಿ 4 ಪಾದ ಧರ್ಮ ತೇತ್ರಾಯುಗದಲ್ಲಿ 3 ಪಾದ ಧರ್ಮ 1 ಪಾದ ಕರ್ಮ ಕಲ್ಪಿಸಿ ತೀರಿಸಿದ್ದಾಯಿತು ಇನ್ನು ದ್ವಾಪರಾಯುಗದಲ್ಲಿ 2 ಪಾದ ಧರ್ಮ 2 ಪಾದ ಕರ್ಮ ಒದಗಿಸುವ ಪ್ರಯತ್ನ ಭಕ್ತ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ನಾನು ದೇವಕಿ ವಸುದೇವನ ಗರ್ಭದಲ್ಲಿ ಜನಿಸಿ ಕಂಸ ಶಿಶುಪಾಲನನ್ನು ಸಂಹರಿಸಿ ಪಾಂಡವರ ರಕ್ಷಣಾ ಭಾರವನ್ನು ವಹಿಸಿಕೊಂಡು ದುರಂಕಾರದಿಂದ ಮೆರೆಯುತ್ತಿರುವ ಕೌರವರ ವಂಶವನ್ನು ನಿರ್ಮೂಲನೆ ಮಾಡಲು ನಾನೇ ಶ್ರೀಕೃಷ್ಣ ಅವತಾರವನ್ನು ವಹಿಸುವೆನು. ಈ ಲಕ್ಷ್ಮಿಯು ರುಕ್ಮಿಣಿಯ ಅವತಾರವನ್ನು ವಹಿಸುವಳು. ಈ ಆದಿಶೇಷನು ಬಲಭದ್ರನಾಗಿ ರೋಹಿಣಿ ಗರ್ಭದಲ್ಲಿ ಜನಿಸುವನು. ಆಗ ನಿನ್ನ ಕಲಹದ ಕಾರ್ಯಕ್ಕೆ ಅಡ್ಡಿಯೇ ಇಲ್ಲದಂತಾಗುವುದು. ಈಗ ನಿನ್ನ ಮನಸ್ಸಿಗೆ ಸಂತೋಷವಾಯಿತೇ ನಾರದ?
ಲಕ್ಷ್ಮಿ, ಸ್ವಾಮಿ. ಯುಗ ಧರ್ಮದಂತೆ ನಾವು ಅವತಾರವನ್ನು ವಹಿಸಲೇಬೇಕು. ಅವತಾರವನ್ನು ವಹಿಸುವ ಮುನ್ನ ಈ ನಿನ್ನ ಪ್ರೇಮಾನುರಾಗದಿಂದ ನನ್ನನ್ನು ಒಂದು ಸಾರಿ ಆಲಂಗಿಸುವಿಯಾ ದೇವಿ? ಆಗಬಹುದು ಸ್ವಾಮಿ. ಸ್ವಾಮಿ, ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ್ಲ ಸಿರಿದೇವಿ ಹೃದಯ ರಾಣಿಯೇ. ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ್ಲ ಸಿರಿದೇವಿ ಹೃದಯ ರಾಣಿಯೇ. ಚಂದ್ರ ಸೋದರಿ ಚೆಲುವ ಚಂದ್ರಿಕೆ ಲಕ್ಷ್ಮಿ, ಚಂದ್ರ ಸೋದರಿ ಚೆಲುವ ಚಂದ್ರಿಕೆ, ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ. ಅನುರಾಗದ ಅಲೆಯಲ್ಲಿ ಆನಂದದಿ ತೇಲುವ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ, ಪಾಲ್ಗಡಲ್ಲ ಸಿರಿದೇವಿ ಹೃದಯ ರಾಣಿಯೇ. ಸುಮಮಾಸವ ಕಳೆದೆ ನಿನ್ನ ಒಲಿಮೆಯಿಂದ, ಆನಂದವು ಹುಟ್ಟಿದೆ ಅನುರಾಗದಿಂದ. ಸುಮಮಾಸವು ಕಳೆದೆ ನಿನ್ನ ಒಲಿಮೆಯಿಂದ, ಆನಂದವು ಹುಟ್ಟಿದೆ ಅನುರಾಗದಿಂದ. ಧರಿಸನಿಸ ಪದ ಪಮ ಧರಿಸನಿಸ, ಧರಿಸನಿಸ ಪದ ಪಮ ಧರಿಸನಿಸ, ದಮರಿಗ ನಿಸ ಪದ, ದಮರಿಗ ನಿಸ ಪದ ಸರಿ ಪನಿಸ
ಸನಿ ಪನಿನಿ ಸುಮ ಮಾಸವು ಕಳೆದೆ ನಿನ್ನ ಮಹಿಮೆಯಿಂದ ಆನಂದವು ಹುಟ್ಟಿದೆ ಅನುರಾಗದಿಂದ ಬಲಮೋಹಗೊಂಡೆ ಚೆಲುವ ಸಿರಿಯ ಕಂಡು ಬಲಮೋಹಗೊಂಡೆ ಚೆಲುವ ಸಿರಿಯ ಕಂಡು ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ ಧನ್ಯನಾದೆ ಮಾನ್ಯನಾದೆ ಭಾಗ್ಯವಂತನಾದೆ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ನಿನ್ನ ಪ್ರೇಮ ನೀನೆ ಪ್ರೇಮ ಪೂಜೆಯು ಸತ್ಯ ನಿನ್ನ ಒಲಮೆ ನನಗೆ ಪ್ರೇಮ ಪೂಜೆಯು ನಿತ್ಯ ನಿನ್ನ ಪ್ರೇಮ ನಿಧಿಯೇ ಪ್ರೇಮ ಪಾಠವು ಸತ್ಯ ನಿನ್ನ ಒಲಮೆ ನನಗೆ ಪ್ರೇಮ ಪೂಜೆಯು ಗರಿಸನಿಸ ಪದ ಪಮ ಗರಿಸನಿಸ ಗರಿಸನಿಸ ಪದ ಪಮ ಗರಿಸನಿಸ ಗಮರಿಗ ನಿಸ ಪದ ಗಮರಿಗ ನಿಸ ಪದ ಸರಿ ಪನಿ ಸನಿ ಪನಿನಿ ನಿತ್ಯ ನಿನ್ನ ಪ್ರೇಮ ನಿಧಿಯ ಪ್ರೇಮ ಪಾಠವು ಸತ್ಯ ನಿನ್ನ ಒಲಮೆ ನನಗೆ ಪ್ರೇಮ ಪೂಜೆಯು ಆಲಿಂಗನವೇ ನನಗೆ ಆರಾಧನೆಯು ಆಲಿಂಗನವೇ ನನಗೆ ಆರಾಧನೆಯು ಪದ್ಮಾಲಯ ಪದ್ಮಪ್ರಿಯೇ ಹೃದಯ ರಾಣಿಯು ಪದ್ಮಾಲಯ ಪದ್ಮಪ್ರಿಯೇ ಹೃದಯ ರಾಣಿಯು ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಶ್ರೀದೇವಿ ಹೃದಯ ರಾಣಿಯೇ ಚಂದ್ರ ಸೋದರಿ ಚಲುವ ಚಂದ್ರಿಕೆ ಚಂದ್ರ ಸೋದರಿ ಚಲುವ ಚಂದ್ರಿಕೆ ಅನುರಾಗದ ಹಲೆಯಲ್ಲಿ ಆನಂದದಿ ತೇಲುವ ಅನುರಾಗದ ಹಲೆಯಲ್ಲಿ ಆನಂದದಿ ತೇಲುವ ಬಾರೆ ನನ್ನ ಭಾಗ್ಯ ನಿಧಿಯ ಶ್ರೀಲಕ್ಷ್ಮಿಯೇ ಪಾಲ್ಗಡಲ ಸಿರಿದೇವಿ ಹೃದಯ ರಾಣಿಯೇ ನೋಡಿದ್ಯಾ ಈ ನಮ್ಮ ಮಯಸಭೆಯನ್ನು ಎಷ್ಟೊಂದು ಶೋಭಾನಮಯವಾಗಿರುವುದು ಹೌದು ಪ್ರಿಯ, ಬಹಳ ಸುಂದರವಾಗಿರುವುದು. ಮಧುರವಾದ ವೇಳೆಯು ಮರೆಯದಂತ ದೇವಿ ಮಧುರವಾದ ವೇಳೆಯು ಮರೆಯದಂತ ಸಮಯವು ಮಧುರ ಗೀತೆ ಆಡುವ ದೇವಿ ಮಧುರ ಗೀತೆ ಆಡುವ ನಲಿವ ಬಾ ಪ್ರಿಯೇ ಮಧುರವಾದ ವೇಳೆಯು ಮರೆಯದಂತ ಸಮಯವೇ ದೇವಿ ಸುಂದರಿ ನಿನ್ನ ಅಂದಕ್ಕೆ ಮನವು ಸೋತು ಬಂದೆನ ದೇವಿ ಸುಂದರಿ ನಿನ್ನ ಅಂದಕ್ಕೆ ಮನವು ಸೋತು ಬಂದೆನ ಮಧುರ ಗೀತೆ ಆಡುವ ದೇವಿ ಮಧುರ ಗೀತೆ ಆಡುವ ನಲಿವ ಬಾ ಪ್ರಿಯೇ ಮಧುರವಾದ ವೇಳೆಯು ಮರೆಯದಂತ ಸಮಯ
ಮಧುರ ಗೀತೆ ಆಡುವ ಮಧುರ ಗೀತೆ ಆಡುವ ನಲಿವ ಬಾಪಿಯೇ ಮಧುರವಾದ ವೇಳೆಯು ಮರೆಯದಂತ ಸಮಯವು ಮಧುರ ಗೀತೆ ಆಡುವ ಮಧುರ ಗೀತೆ ಆಡುವ ನಲಿವ ಬಾಪ್ರಿಯೇ ಮಧುರವಾದ ವೇಳೆಯೋ ಮರೆಯದಂತ ಸಮಯವೋ. ಪ್ರೇಸಿ ಪಾಂಚಾಲಿ, ಸ್ವಾಮಿ, ನಮ್ಮ ತಂದೆಯಾದ ಪಾಂಡರಾಜೇಂದ್ರನ ಸರ್ಗ ಋಣಕ್ಕೆ ಮಯಬ್ರಹ್ಮಣೆಯರ ಕರೆಸಿ ಈ ನಮ್ಮ ಸುಂದರವಾದ ಮಯಸಭೆಯನ್ನು ನಿರ್ಮಿಸಿರುವರು. ಇನ್ನು ಮುಂದೆ ಧರ್ಮರಾಜರ ಹಸ್ತದಿಂದಲೇ ರಾಜಸುಯಾಗವು ನೆರವೇರಲಿದೆ. ಇದಕ್ಕೆಲ್ಲ ಕಾರ್ಯಕರ್ತರಂದರೆ ಆ ನಮ್ಮ ದೇವರಾದ ಶ್ರೀಕೃಷ್ಣ ಪರಮಾತ್ಮನ ದೇವಿ ಅದು ಆಗಿರಲಿ ನೋಡಿದ್ಯಾ ಈ ನಮ್ಮ ಮಯಸಭೆಯನ್ನು? ಈ ಕಂಬ ಸಾಲುಗಳ ನಿರ್ಮಾಣ ದೇವಿ, ಸ್ವಾಮಿ, ಈ ಸರೋವರದ ಆಕೃತಿ, ಈ ಪುಷ್ಪಗಳ ಪ್ರಕೃತಿ ಎಷ್ಟೊಂದು ಶೋಭಾನುಮಾಯವಾಗಿರುವುದು ದೇವಿ. ಸ್ವಾಮಿ, ಅಲ್ಲಿ ನೋಡು ದೇವಿ, ಎಲ್ಲಿ? ಚಿತ್ರ ವಿಚಿತ್ರವಾಗಿ ಕಾಣುತ್ತಿರುವ ಸೊಬಗಿನ ತೋರಣಗಳು. ದೇವಿ, ಅಲ್ಲಿ ನೋಡು ದೇವಿ, ತರಂಗವಾಗಿ ತೂರು ಬರ್ತಿರುವ ತಂಪು ತಂಗಾಳಿ. ಇದರನ್ನೆಲ್ಲ ನೋಡುತ್ತಿದ್ದರೆ ಮನಸ್ಸಿಗೆ ಎಷ್ಟೊಂದು ಮೋದಕರ ಅಲ್ಲವೇ ದೇವಿ? ಹೌದು ಸ್ವಾಮಿ, ಈ ಭವನ ಅದಷ್ಟು ಸುಂದರವಾಗಿರುವುದಲ್ಲವೇ? ಹೌದು ದೇವಿ. ಸ್ವಾಮಿ, ಅಲ್ಲಿ ನೋಡಿದ್ದೀರಾ? ಇಲ್ಲಿ ನೋಡಿ ಸ್ವಾಮಿ. ಸುಂದರ ಭವನ ನಂದದಿ ನೋಡಿ, ಸುಂದರ ಭವನ ನಂದದಿ ನೋಡಿ, ವಸಂತ ರಾಗವ ಆಡಿ, ವಸಂತ ರಾಗವ ಆಡಿ. ದೇವಿ, ಅರಳಿದ ಹೂಗಳ ಪರಿಮಳ ನೋಡಿ. ಅರಳಿದ ಹೂಗಳ ಪರಿಮಳ ನೋಡಿ, ಕುಸುಮ ಪರಾಗವ ಆಡಿ, ಕುಸುಮ ಪರಾಗವ ಆಡಿ. ಈ ಭವನ ಶೃಂಗಾರ ಭವನ, ಈ ಸಮಯ ಆನಂದ ಸಮಯ. ನಿಜವೇ ಸ್ವಾಮಿ? ದೇವಿ, ಈ ಭವನ ಶೃಂಗಾರ ಭವನ, ಈ ಸಮಯ ಆನಂದ ಸಮಯ. ಸುಂದರ ಭವನ ನಂದದಿ ನೋಡಿ, ವಸಂತ ರಾಗವ ಹಾಡಿ, ವಸಂತ ರಾಗವ ಹಾಡಿ. ಸುಂದರ ಭವನ ಅಂದವ ನೋಡಿ, ಅನಂತ ಸುಂದರ ನೋಡಿ, ಅನಂತ ಸುಂದರ ನೋಡಿ. ದೇವಿ, ಅರಳಿದ ಕುಸುಮದ ಪರಿಮಳ ನೋಡಿ. ದೇವಿ, ಅರಳಿದ ಕುಸುಮದ ಪರಿಮಳ ನೋಡಿ, ಅನಂತ ಸುಂದರ ನೋಡಿ. ಸ್ವಾಮಿ, ದೇವಿ, ಅನಂತ ಸುಂದರ ನೋಡಿ. ಈ ಭವನ ಶೃಂಗಾರ ಭವನ, ಈ ದಿನವೇ ಆನಂದ ಸಮಯ. ಸ್ವಾಮಿ, ದೇವಿ, ಈ ಭವನ ಶೃಂಗಾರ ಭವನ, ಈ
ಪಾಂಚಾಲಿ ಅದು ಅದು ದುರ್ಯೋಧನನ ಆಗಮನವಾಗುವಂತಿದೆ. ಈ ಮಯಸಭೆಯನ್ನು ಕಂಡು ಸಂತೋಷ ಬೀಳುವನೋ ಅಥವಾ ಅಸೂಯೆ ಬೀಳುವನೋ ಆ ಮರೆಯನ್ನು ವೀಕ್ಷಿಸೋಣ. ಮಾದೇವಿ ಜಯಿ ಜಯಿ ಭವ ವಿಜಯೀ ಭವ ಜಯಿ ಭವ ದಿಗ್ವಿಜಯೀ ಭವ ಜಯಿ ಭವ ಜಯಿ ಭವ भवा दिग्विजयी भवा जयी भवा दिग्विजयी भवा जयी भवा सार्वभौम श्री सुयोधना सार्वभौम श्री जयोधना जयी भवा दिग्विजयी भवा रवेश्वरा सन्नुत सेव गांधारी देवी प्रीतिय कुवर गांधारी देवी यथेशय कुवर गौरधौमन सुयोधना जयी भवा विजयी भवा जयी भवा दिग्विजयी भवा जयी भवा ಶಿಲ್ಪಗಳ ಚಾತುರ್ಯವನ್ನು ವರ್ಣಿಸಲು ಹೊಸದಳ ಇದೇನು ದೇವೇಂದ್ರನ ಅರಮನೆಯೋ ಅಥವಾ ಮಾಯಸಭೆಯೋ ನನಗೆ ಮತಿಭ್ರಮಣೆಯಾಗುತ್ತದಲ್ಲ. ವಿವಿಧ ರತ್ನ ಖಚಿತ ಕಾಂಚನ ಮಾಯ ಸ್ತಂಭಗಳು, ಅಮೂಲ್ಯ ಭಾವಪುರುಷ ಚಿತ್ರಲೇಖನಗಳು, ವಿಲಾಸ ವಿಭ್ರಮಗಳು, ಜೀವಕಲ್ಪ ಶಿಲ್ಪ ಪ್ರದೇಶಗಳು, ಅನನ್ಯ ಕಲ್ಪನಂತ ವೈಭವಪೇತವಾದ ಈ ಮಾಯಸಭೆಯನ್ನು ವರ್ಣಿಸುವ ಅಸದಳ ಆ ಶಾಸ್ತ್ರ ಫಣೀಂದ್ರ ನಾಗರಾಜ್ಯನಕ್ಕೂ ಸಾಧ್ಯವಿಲ್ಲ ಎಂಬ ಮಾತ ನಿಶ್ಚಯ. ಪಾಂಡವರು ಎಂತಹ ಚತುರರು, ನವಖಂಡ ಮಂಡಲಾಧೀಶರು, ಗರ್ಭ ಶ್ರೀಮಂತರು, ಲಕ್ಷ ನಾಚಿಕೆ ಇಲ್ಲದೆ ಏಕಚಕ್ರಪುರದೋ ಭಿಕ್ಷದನ ಮಾಡಿದ ದೊಡ್ಡ ದುರುಳ ಪಾಂಡವರು ರಕ್ಷಾಗೃಹದಿ ದಿಗಂತರ ಮರ್ಮಜಾಲವನ್ನು ಅರಿತು ಅಪನಿಂದಿ ವಿಧಿಸಿದ ಅದಮ ಪಾಂಡವರು ಸಾಟಿ ಚಕ್ರವರ್ತಿಗೆ ಸಾಟಿ ಚಕ್ರವರ್ತಿಗೆ ಸರಿ ಸಾಟಿ ಇಲ್ಲದೆ ಈ ಮಾಯ ಸಭೆಯನ್ನು ರಕ್ಷಿಸಿ ಅಪಮಾನ ಕೈ ಅನ್ನುವುದರೆ ಕೌಂತೆಯರು ಪಾಂಡವರು ಎಂತಹ ವೇದಾವಿಗಳು, ಎಂತಹ ಚುರುಕು ಬುದ್ಧಿ ಇಲ್ಲವರು,
ಇವರು ಇವರು ರಾಜ್ಯ ಸುಯೋಗ ಮಾಡುವುದು ಹೇಗೆ? ಓಹೋ ಆ ಚುರುಕು ಆಲೋಚಿತನಾದ ಶ್ರೀಕೃಷ್ಣದಿಂದ ಈ ಸಾಮ್ರಾಜ್ಯಕ್ಕೆ ತಂತ್ರವಾಗಬೇಕು ಎಂಬ ವಿಷಯ ಈ ಕುರು ಸಾಮ್ರಾಜ್ಯ ಈ ಕೌರವೇಶ್ವರನಿಗೆ ಸೇರಬೇಕೆ ಹೊರತು ಆ ಏಡಿ ಪಾಂಡವರಿಗೆ ಹರತ್ತ ಇಲ್ಲ ಎಂಬ ಮಾತು ನ್ಯಾಯಬದ್ಧವಾದ ವಿಷಯ. ಪ್ರಥಮ ಕಾರ್ಯನವಾರವಾಗಿ ರಾಜ್ಯ ಸುಯೋಗದ ಸಲುವಾಗಿ ಸರ್ವರಾದ ಅಲ್ಲದೆ ಧನ ಮಣಿ ಮಾಯ ರಾಶಿಗಳನ್ನು ಪಡೆದರು. ಅನಂತರ ಕೃಷ್ಣನ ಪ್ರಯತ್ನದಿಂದ ಈ ಸಿಂಹಾಸನವನ್ನು ಸ್ವಾಧೀನ ಮಾಡಿಕೊಳ್ಳಬೇಕು ಎಂದು ಅವರು ಯೋಚಿಸುತ್ತಿರುವರು. ಅವರ ಯೋಚನೆಗಳು ನನಗೆ ಚಿಂತೆ ಉಂಟು ಮಾಡುತ್ತಿದೆ. ಅದರಿಂದ ಏನಾದರೂ ಒಂದು ಉಪಾಯ ಮಾಡಿ ಪಾಂಡವರ ರಾಜ್ಯ ಹಸ್ತಾಂತರವನ್ನು ಮಾಡುವುದೇ ನನ್ನ ಪ್ರಥಮ ಕಾರ್ಯ. ಅದು ಅಲ್ಲಿ ಕಾಣುತ್ತಿರುವ ದ್ವಾರದಿಂದ ಆಚೆ ಹೋಗಿ ಪಾಂಡವರ ಪತನ ಮಾಡೋದಕ್ಕೆ ಆಲೋಚನೆ ಮಾಡುವೆನು. ಇಲ್ಲಿ ದ್ವಾರವೇ ಇಲ್ಲವಲ್ಲ. ಇದ್ದಂತೆ ಕಾಣುತ್ತಿರುವುದಲ್ಲ. ಇದು ನನ್ನ ದೋಷವೋ ಅಥವಾ ಮಾಯಾಬ್ರಹ್ಮನ ಪ್ರತಿಭಾ ವಿಶೇಷವೋ? ದೂರವಿದ್ದಂತೆ ಕಾಣುತ್ತಿರುವುದಲ್ಲ. ಇರಲಿ ಅದು ಅಲ್ಲಿ ಕಾಣುತ್ತಿರುವ ಶಿಲಾಪೀಠದ ಮೇಲೆ ಸ್ವಲ್ಪ ವಿಶ್ರಾಂತಿಗೊಳ್ಳುವೆನು. ಅದಕ್ಕೂ ಮುಂಚೆ ನನ್ನ ಕೈ ಕಾಲುಗಳನ್ನು ಸತತ ಮಾಡಿಕೊಳ್ಳುವುದು ಉಚಿತವಲ್ಲವೇ? ಏನಿದು ಸುಂದರ ಸಭಾಭವನ ಗರ್ಭದಲ್ಲಿ ಸುಂದರವಾದ ಜಲಾಶಯವೇ? ಎಲ್ಲ ಮಾಯವಾಗಿರುವಾಗ ಕಾಣುತ್ತಿರುವುದಲ್ಲ. ಮಾಯನ ಕಲ ಸಾಮರ್ಥ್ಯವ ನಾನೇನಳಿ ನಾನು ಪ್ರವೇಶ ಮಾರ್ಗಕ್ಕೆ ಹಿಂದಕ್ಕೆ ಪ್ರವೇಶಿಸುವೆನು. ಇಲ್ಲಿ ಒಂದು ಜಲಾಶಯವೇ? ಇದು ಕೂಡ ಅಂತವುದೇ ಇರುವುದಿದೆ. ಇಲ್ಲಿ ಜಲವಿದ್ದಾಗೆ ಕಾಣಿಸಲಿಲ್ಲವೇ? ಆದರೆ ನಾನೀಗ ನೀರಿನ ಕೊಳಗದಲ್ಲಿ ಬಿದ್ದಿರುವೆನು. ಓ ಮಾಯಬ್ರಹ್ಮನೇ, ಇಷ್ಟಕ್ಕೂ ನಿನ್ನ ಕಲ್ಪನೆ ಚಾತುರ್ಯವನ್ನು ನನ್ನನ್ನು ಪರಾಭವಿಸಿದ್ದಕ್ಕಾಗಿ ಸೃಷ್ಟಿ ಮಾಡಿ ತಂದಿದೆಯಾ? ನೋಡಿದೆಯೋ ನಿನ್ನ ಭಾವನದಾದ ಕಥೆಯು? ಚಕ್ರವರ್ತಿ ಸಾರ್ವಭೌಮನು ಜಳಕವಾಡುತ್ತಿದ್ದಾನೆ. ಅದೋ ಯಾರದು? ಇದು ಹಾಸ್ಯವೇ ಅಥವಾ ಪರಿಹಾಸವೇ? ಅದೇ ಕೂಗು, ಅದೇ ಶಬ್ದ, ಅದೇ ನಗು. ಪಾವನವರೇ, ಹೀಯಲವೇ ಪಾಂಚಾಲಿ ಪಂಚಬದ್ಧಿಕ ಪಾತಕಿ ಅಂಬರಾಜಕುಮಾರನನ್ನು ಅಂದನೆ ಎಂದೆಯ? ಹೀಯಲವೇ ಪಾಂಚಾಲಿ ಪಂಚಬದ್ಧಿಕ ಪಾತಕಿ ಎನ್ನಾಗಿ ಜನ್ಮ ಮೆಚ್ಚಿದ ನಿನಗೆ ಸ್ವಲ್ಪವಾದರೂ ರಾಜಿಗೆ ಅಭಿಮಾನಗಳು ಬೇಡವೇ? ಸರ್ವ ಮರ್ಯಾದೆ ತಿಳಿಯದೆ ಭಾವನಂತಾಗಲಿ ನವ ಕಂದಮಂಡಲಾಧೀಶನಂತಾಗಲಿ ಕನಿಷ್ಠ ನಿನ್ನ ಪದಿಗಳಿಗೆ ಹಿಂದೆ ಪ್ರತ್ಯಪುರವನ್ನು ಪ್ರಸಾದಿಸಿದ ಈ ಕುರು ಚಕ್ರವರ್ತಿಯನ್ನು ಗೌರವಿಸದಕ್ಕೆ ಬದಲಾಗಿ ಪರಾಭವಿಸಿ ಪರಿಘಾತ ಮಾಡಿದೆಯಲ್ಲವೇ? ಅಹೋ ಪಾಂಚಾಲಿ, ಈ ನಿನ್ನ ಘೋರ ಪರಾಭವದ ಯಂತ್ರವನ್ನು ಭಸ್ಮಭೂತ ಮಾಡುತ್ತಿದೆ. ಇದು ನಿನ್ನ
ದುರ್ಗ್ರಹ, ನಿಶ್ಚಾಸದ ನಿರುಷ್ಟ, ದುರ ಅಭಿಮಾನ, ಇದು ನಿನ್ನ ಭವಿಷ್ಯ ಕಾಲಕ್ಕೆ ದುರ್ಮೂಲ, ದರಿದ್ರಕ್ಕೆ ಆಧಾರ. ತೊಂದರೆ ಪಡಿಬೇಡ ಪಾಂಚಾಲಿ. ದುಷ್ಟ ಪಾಂಡವರ ಪಂಚರುಂಡ ತೋರು, ದುಷ್ಟ ಪಾಂಡವರ ಪಂಚರುಂಡ ತೋರು, ಭುವನಿ ಗರ್ಭದಿ ನಿಂತೆ ಶತ್ರುದಂಶ. ದುರುಳ ಪಾಂಡವರ ಸಿರಗಳ ಚೆಂಡಾಡದ ಬಿಡಲು, ದುರುಳ ಪಾಂಡವರ ಸಿರಗಳ ಚೆಂಡಾಡದ ಬಿಡನು ರಣದೇ. ಎಲ್ಲೋ ಪಾಂಡವರಿರ, ನೀವು ನನಗೆ ಸೋದರರಲ್ಲ, ಪರಮ ಶತ್ರುಗಳು. ಈ ಕುರುಕಂಠಿರುವನಿಂದ ನಿಮಗೆ ಆಗುವುದು ಸಂಗ್ರಮೆ ಹೊರತು ಬೇರೆ ಏನಿಲ್ಲ. ಚೆನ್ನಾಗಿ ತಿಳಿದುಕೊಳ್ಳಿ. ಕೆಲವೇ ಪಾಂಚಾಲಿ, ಈ ಮಾಯಸಭೆಯಲ್ಲಿ ಏಕಾಂತರದಲ್ಲಿ ಪರಾಭವಿಸಿದ ಪಂಚಮಹಾಪಾತಕಿ ಈ ಕುರುಕಂಠಿರುವನನ್ನು ಕಠಿಣವಾದ ವಾಕ್ಯಗಳಿಂದ ಆಡಬಾರದ ಮಾತನಾಡಿ ಪಾಪ ಪಲ್ಲಕ್ಕಿ ಸಾರವಾಗಿ ಸಭಾಭವನ ಗರ್ಭದಲ್ಲಿ ಕುರು ಸಮುಖ್ಯದಲ್ಲಿ ಶಕುನಿ ದುಶ್ಯಾಸನ ಸಿಂಧುರಾಜ ಮಧ್ಯದಲ್ಲಿ ಮಹಾಸಭಾ ಸಭ್ಯರು ಎಲ್ಲರೂ ನೋಡುವಾಗ ನಿನಗೆ ವಸ್ತ್ರವನ್ನು ಮಾಡುವಾಗ ಅಂಧರಾಜ ಕುಮಾರನಾದ ನಾನೇ ಅಂಧನಾಗುವೆನೋ, ಅಥವಾ ನಿನ್ನ ಅಪಮಾನ ಸಹಿಸಲಾರದ ನಿನ್ನ ಪತಿಗಳು ವೀರಪತಿಗಳು ತಲೆಗಳನ್ನು ತಗ್ಗಿಸಿ ಕಣ್ಣುಗಳನ್ನು ಮುಚ್ಚಿಕೊಳ್ಳುವಾಗ ಅವರೇ ಅಂಧರಾಗುವರು. ನೀನೇ ನೋಡಿವೆ. ಮುಖ್ಯವಾಗಿ ಪಾಂಡವರ ಭಕ್ತಿತ್ವ, ಪಾಂಚಾಲಿಯ ಪರಾಭವ, ಪಾಂಡವರ ವನವಾಸ ನಿಶ್ಚಯ. ಗುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ. ಭೀಮಸೇನ, ಓಹ್ ಏನಿದು? ಮುಖದಲ್ಲಿ ಗಾಯವಾಗುವಂತೆ ಕಾಣುತ್ತಿರುವುದಲ್ಲ, ಏನಾಗಿರಬಹುದು? ಭೀಮಸೇನ, ಈ ಮಾಯಸಭೆಗೆ ನಾನೇಗ ಪ್ರವೇಶಿಸಿದರು ಅಂದು ಹಿಂದಲು ನನಗಿಂತ ಮನವಲೇಖನಗಳೇ ಗೋಚರವಾಗುತ್ತಿದೆ. ಆತುರನಾಗಿ ಹಸ್ತಿನಾವತಿಗೆ ಹೋಗುತ್ತಿದ್ದೇನೆ. ನಿಮ್ಮ ಅಣ್ಣನವರಿಗೆ ತಿಳಿಸುವಂತೆ ಮಾಡು. ಆಗಲೇ ಹೊರಡುವಿಯಾ? ಇನ್ನು ನೋಡಬೇಕಾಗಿರುವುದು, ಕೇಳಬೇಕಾಗಿರುವುದು ಎಷ್ಟೋ, ಅದೆಷ್ಟೆಷ್ಟೋ ಇದೆ. ಆಗಲೇ ಹೊರಡುವಿಯಾ? ಹೌದು, ನಾನು ಈಗಲೇ ಹೋಗುವೆನು. ಸರಿ, ನಿಮ್ಮ ಚಿತ್ತ. ಈ ರಾಜನನ್ನು ಸುಗಂಧ ದ್ರವ್ಯ ಪರಿಮಳಗಳಿಂದ ಜಲಕವನ್ನು ಆಡಿಸಿ ಕೊಡಿ. ಸಂತೋಷ, ಬಹಳ ಸಂತೋಷ. ಪ್ರಾಣೇಶ್ವರ, ಪ್ರಾಣೇಶ್ವರ, ಆತನ ಕೋಪಾವೇಶವನ್ನು ನೋಡಿದರೆ ಮುಂದೆ ನಮಗೇನಾದರೂ ಅಪಘಾತ ಮಾಡಬಹುದೇ ಎಂದು ನನ್ನ ಮನಸ್ಸು ತೋಚುತ್ತಿರುವುದು ಸ್ವಾಮಿ. ಅವನಷ್ಟು, ಅವನ ಕೋಪವೆಷ್ಟು. ಕಣ್ಣೆತ್ತಿ ನೋಡಲಿಲ್ಲ, ಬಾಯಿ ಬಿಚ್ಚಿ ಮಾತನಾಡಲಿಲ್ಲ, ತಗ್ಗಿಸಿದ ತಲೆ ಎತ್ತದೆ ನಡೆದನು ಆ ದುರ್ಯೋಧನನು. ದುರ್ಯೋಧನನು ಝಳಕವಾಡಿದನು. ಏನಿದು ಕೋಲಾಹಲ? ಏನು ಜರುಗಿದೆ? ವಿವರವಾಗಿ ತಿಳಿಸಿ. ಮಯಸಭೆಯಲ್ಲಿ ಆ ದುರ್ಯೋಧನನಿಗೆ ತಕ್ಕ ಪ್ರಾಯಶ್ಚಿತ್ತವಿತ್ತು ಬಿಡೋಣ. ಏನು ದುರ್ಯೋಧನನು ಜಲಕವಾಡಿದನೆ? ಎಂತ ವಿಪತ್ತು ನಡೆಯಿತು? ಆತನಲ್ಲಿ ಭಿನ್ನಾಭೇದ ಬೇಕೆ? ನಾವು ಅವರು ಸಹೋದರರಲ್ಲವೇ? ಸಾಕು ಸುಮ್ಮನಿರು. ಮದಂಕಿತ ಪ್ರವರ್ತನಾಗಿ ಮೈಸಭೆಗೆ ಪ್ರವೇಶಿಸಿ ಬಾಗಿಲು ಇರುವ ಕಡೆ ಇಲ್ಲದಂತೆಯೂ ಅಥವಾ ಇಲ್ಲದ ಕಡೆ ಇದ್ದಂತೆ ಭ್ರಮಿಸಿ ಗಾಯಗೊಂಡಿತ್ತು ನಮ್ಮ ಅಪರಾಧವೇ? ಅಥವಾ ಇಂದ್ರ ನೀರ ಜಲಾಶಯನ್ನು ಕಂಡು ನೀರು ಇರುವ ಕಡೆ ಇಲ್ಲದಂತೆಯೂ ಅಥವಾ ಇಲ್ಲದ ಕಡೆ ಇದ್ದಂತೆ ಭ್ರಮಿಸಿ
ಕೊಳದಲ್ಲಿ ಬಿದ್ದಿದ್ದು ಅದು ನಮ್ಮ ಅಪರಾಧವೇ, ಅಥವಾ ನಮ್ಮ ಆತ್ಮೀಯನೆಂದು ಆಹ್ವಾನಿಸಿದ್ದು ಅದು ನಮ್ಮ ಅಪರಾಧವೇ? ಇದರಲ್ಲಿ ನಮ್ಮ ಅಪರಾಧ ಏನಿರುವುದು ನೀನೇ ಹೇಳುವಣ್ಣ. ಆದರೂ ಕಪಟನು, ದುರ್ಮತಾಂತನು, ಬಾಂಧವದ್ರೋಹಿ, ಪರಮನೀತನು, ಕೌರವ ತಾರಕನು ನಮ್ಮನ್ನು ಧಿಕ್ಕರಿಸುವುದೇ ಅವನ ಮೇಲಿನ ಅಗತನದ ತೀರದ ಬರ್ತು ಶಾಂತಿ ಬಯಸಲು ರುಕೋದರ ಚಕ್ರವರ್ತಿ. ಆದರೂ ಅವನ ಮಾಡಿದ್ದ ಅಪರಾಧಗಳನ್ನು ಅರಿವಂತೆಲ್ಲ ಈ ವೀರ ದೇವರು. ಸಾಕು ನಿಲ್ಲಿಸಿ ದುಡುಕುತನಗಳು, ಸಾಕು ನಿಲ್ಲಿಸಿ ದುಡುಕುತನಗಳು ಸರಿಯಿಲ್ಲವೋ ಕೇಳಿರಿ ಅನುಜರೇ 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 ಸರಿಯಿಲ್ಲವೋ ಕೇಳಿ ಈ ಪರಿನಡನೆ ಸಾಕು ನಿಲ್ಲಿಸಿ ದುಡುಕುತನಗಳು ಸರಿಯಿಲ್ಲವೋ ಕೇಳಿರಿ ಅನುಜರೇ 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 ಅನುಜರೇ. ಸಹೋದರರೇ, ಆ ಕೌರವರು ನಮ್ಮ ರಾಜಸೂಯಕ್ಕಾಗಿ ಬಂದಿರುವರು. ಅವರನ್ನು ನಿಂದಿಸುವುದು ಸರಿಯಲ್ಲ. ರಾಜಸೂಯಕ್ಕೆ ಬೇಕಾದ ಸಾಮಗ್ರಿಗಳನ್ನು ಸಿದ್ಧಪಡಿಸೋಣ. ನಡೆಯಿರಿ ನಡೆಯಿರಿ. ಕೃಷ್ಣನ ಹೆಸರೇ ಲೋಕಪ್ರಿಯ, ಕೃಷ್ಣನ ಹೆಸರೇ ಲೋಕಪ್ರಿಯ, ಕೃಷ್ಣನ ನೆನೆದರೆ ಇಲ್ಲ ಭಯ, ಕೃಷ್ಣನ ಹೆಸರೇ ಲೋಕಪ್ರಿಯ. ರಾಯಲ ರಾಯಣೆ ಹೇ ಮಹಾರಾಯಣೆ, ರಾಯಲ ರಾಯಣೆ ಹೇ ಮಹಾರಾಯಣೆ, ಕಾಡುವ ನೋಡುವ ಅದ್ಭುತ ಲೀಲೆ, ನೋಡುವ ಅದ್ಭುತ ಲೀಲೆ, ಕೃಷ್ಣನ ಹೆಸರೇ ಲೋಕಪ್ರಿಯ, ಕೃಷ್ಣನ ನೆನೆದರೆ ಇಲ್ಲ ಭಯ, ಕೃಷ್ಣನ ಹೆಸರೇ ಲೋಕಪ್ರಿಯ. ಆಹಾ, ಎಲ್ಲಿಂದ ಬರುತ್ತಿದೆ ಈ ಅಪೂರ್ವ ಪರಿಮಳ? ಓ, ಆ ರುಕ್ಮಿಣಿ ಮಂದಿರದಿಂದ ಬರುತ್ತಿದೆ. ಬರಲಿ ಬರಲಿ, ನನ್ನ ಸ್ವಾಮಿ ಇನ್ನೂ ಬಾರಲಿಲ್ಲ. ಕಾರಣವೇನಿರಬಹುದು? ಆ ರುಕ್ಮಿಣಿ ಮಂದಿರಕ್ಕೆ ಹೋಗಿರ್ಬೋದು. ಬರಲಿ ಬರಲಿ, ನಾನು ಕ್ಷಣ ಕಾಲ ಕಪಟ ನಾಟಕವನ್ನು ಹಾಡುವೆನು. ಮಾಮ, ಸತ್ಯಭಾಮ, ಪ್ರಿಯೆ, ಏಕೆ ನನ್ನ ಮೇಲೆ ಕೋಪವೇ? ನೀನು ನನ್ನೊಡನೆ ಮಾತನಾಡುವುದಿಲ್ಲವೇ? ಏಕೆ ಭಾಮ, ನನ್ನ ಮೇಲೆ ಇಷ್ಟೊಂದು ಕೋಪವೇಕೆ?
ಸಮಯಕ್ಕೆ ತಕ್ಕಂತೆ ನಾಟವಾಡಿ ಸರಸರಾಣಿಯೇ ಓಬಾಮ. ಸಮಯಕ್ಕೆ ತಕ್ಕಂತೆ ಮಾತನಾಡಿ ಸರಸರಾಣಿಯೇ ಓಬಾಮ. ಈಗೇನಾದರೂ ನೀ ಹೇಳಿದರೆ ನಿಜಕ್ಕೂ ನಾನು ನಾ ಕೇಳೆನು ಪ್ರೇಯಸಿ ಮೌನಾಗೆಗೆ ಪ್ರೇಯಸಿ ಮೌನಾಗೆಗೆ ನಿನ್ನ ಮನಸ್ಸನ್ನು ಹರಿತಂತ ನನ್ನಯನು ಪ್ರೇಯಸಿ ಮೌನಾಗೆಗೆ ಪ್ರೇಯಸಿ ಮೌನಾಗೆಗೆ. ಸತ್ಯ ಪ್ರಿಯಳ ಅನುರಾಗವೇ ನನಗೆ ಆನಂದದ ಮಾರ್ಗ. ಸತ್ಯ ಪ್ರಿಯಳ ಪ್ರತಿರೂಪವೇ ನನಗೆ ಆನಂದದ ದೀರ್ಘ. ಅಂತಹ ಪ್ರಿಯಳ ಸೋಕಿದ ಪಾದವು ಅದೆಷ್ಟು ನೊಂದಿಪುದೋ ಅರಾಳ ಕುಂದಳ. ಸತ್ಯ ನನ್ನ ನಗೆ ನಡೆನಗಾದರೂ ಈ ನಿನ್ನ ಮನಸ್ಸನ್ನು ಸಹಿಸಿಲ್ಲ ಅಂದ ಮೇಲೆ ಈ ನಿನ್ನ ದಂಡನೆಗೆ ನಿನ್ನ ಪ್ರಿಯಕರನ್ನು ಮಾಡಿದ ಅಪರಾಧವಾದರೂ ಏನು ದೇವಿ? ಸಾಕು ಸ್ವಾಮಿ, ನಿಮ್ಮ ನಯವಂಚನೆ ಮಾತುಗಳು. ಆ ರುಕ್ಮಿಣಿ ಅಲ್ಲವೇ ನಿಮ್ಮ ಪ್ರೇಯಸಿ? ಅಲ್ಲಿಗೆ ಹೋಗಬಾರದೆ? ಇಲ್ಲಿಗೆ ಬಂದವಿದೆ. ಹೋಗಿ ಅಲ್ಲಿಗೆ ದಯಮಾಡಿ. ಸತ್ಯ ಯಾರಿಂದ ಯಾರೋ ಹೇಳಿದ ತಂತ್ರದ ಮಾತುಗಳನ್ನು ಕೇಳಿ ಈ ರೀತಿ ಬಾಧೆ ಪಡುತ್ತಿರುವೆಯಾ? ನೀನೇ ನನ್ನ ಪ್ರೇಮ ಸಾಮ್ರಾಜ್ಯದ ಪಟ್ಟ ಮಹಿಷೆಂದು, ನೀನು ಹಾಕಿದ ಗೆರೆಯನ್ನು ನಾನು ದಾಟುವುದಿಲ್ಲವೆಂದು ನಿನಗೆ ವಚನವಿಟ್ಟಿರಲಿಲ್ಲವೇ ಸತ್ಯ? ನಾರದ ಮಹರ್ಷಿಯವರು ಪಾರಿಜಾತ ಪುಷ್ಪವನ್ನು ತಂದು ಕೊಟ್ಟಾಗ ಹಾಗೆ ಎಲ್ಲಿ ಹೋಯ್ತು ಸ್ವಾಮಿ ನನ್ನ ಮೇಲೆ ಪ್ರೀತಿ ಪ್ರೇಮ? ಈಗ ಎಲ್ಲಿಂದ ಬಂತು? ಸತ್ಯ ಅಂದು ನಾರದರು ಪಾರಿಜಾತ ಪುಷ್ಪವನ್ನು ತಂದು ಕೊಟ್ಟಾಗ ಮೊದಲು ಸಾಸ್ಕಾಸ್ಕರಿಸಿದ್ದು ಈ ನಿನ್ನ ಮುದ್ದು ರೂಪವನ್ನೇ ದೇವಿ. ನಿಜವೇ ಸ್ವಾಮಿ? ಹೌದು ದೇವಿ. ನಂಬಬಹುದೇ? ಖಂಡಿತವಾಗಿಯೂ ದೇವಿ. ನಟನ ಸೂತ್ರಧಾರಿಯಲ್ಲವೇ? ಓ ನನ್ನ ರಾಣಿ ಭಾಗ್ಯದ ರಾಣಿ. ಸತ್ಯ ಓ ನನ್ನ ರಾಣಿ ಭಾಗ್ಯದ ರಾಣಿ ಆಡಿ ಪಾಡಿ ನಲಿಯೋಣ ಬಾ ಸುಂದರಿ ಆಡಿ ಪಾಡಿ ನಲಿಯೋಣ ಬಾ ಸುಂದರಿ. ಓ ನನ್ನ ರಾಣಿ. ಕಾಮನ ಹರಗಿನಿಯೇ ಕೋಪವೇಕೆ ನನ್ನಲ್ಲಿ? ಕಾಮನ ಹರಗಿನಿಯೇ ಕೋಪವೇಕೆ ನನ್ನಲ್ಲಿ? ಆನಂದದಿ ಹಾಡಿ ಪಾಡಿ ನಲಿಯೋಣ ಬಾರೆ. ಆನಂದದಿ ಹಾಡಿ ಪಾಡಿ ನಲಿಯೋಣ ಬಾರೆ. ಓ ನನ್ನ ರಾಣಿ ಭಾಗ್ಯದ ರಾಣಿ ಹಾಡಿ ಪಾಡಿ ನಲಿಯೋಣ ಬಾ ಸುಂದರಿ ಹಾಡಿ ಪಾಡಿ ನಲಿ
ನನ್ನನ್ನು ಕೇಳಬೇಡ, ಮತ್ತಿನ್ನಾರನ್ನು ಕೇಳಬೇಕು ಸ್ವಾಮಿ? ಈ ನನ್ನ ಹೃದಯವನ್ನು ಕೇಳು ದೇವಿ. ಏನು ಪ್ರಿಯ? ದೇವಿ, ಎಲ್ಲ ಪ್ರೇಮ ಸೂಚನೆಗಳು ದೇವಿ ಹಾಸ ಇಟ್ಟು ಅಂತರಿಕ್ಷದಲ್ಲಿ ತೇಲಿಸಿ ಅವರಿಗೆ ಕೋಪವನ್ನು ಭರಿಸಿ ಅವರ ಬಯಕೆಯನ್ನು ಈಡೇರಿಸುತ್ತೇನೆ ಎಂದ ಮೇಲೆ ಈಗಲಾದರೂ ಈ ಮುನಿಸನ್ನು ತೊರೆದು ಈ ನಿನ್ನ ಪ್ರಿಯಕರನನ್ನು ಅನುಗ್ರಹಿಸಬಾರದೆ? ಅನುಗ್ರಹಿಸುವೆನು ಪ್ರಿಯ. ಜಗದಳು ಪರಮಾನಂದ ಆನಂದದ ಜಗದಳು ಪರಮಾನಂದ ಅಂದದೆ ಆನಂದ ಅಂದದೆ ಆನಂದ. ಸ್ವಾಮಿ, ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದ ವಸಹನರ. ಪ್ರೇಮವೇ ಬಾಳಿನ ಯೋಗ, ಅದು ತುಂಬಿದ ವಸಹನರ. ವಲಯೇ ಗೆಲುವೆ, ವಲಯೇ ಗೆಲುವೆ, ನನ್ನವಳಾಗಿ ಬೇಗನೆ ಬಾ. ಕನ್ನಡ ಆನಂದ, ಕನ್ನಡ ಆನಂದ, ಆನಂದದ ಜಗದಳು ಪರಮಾನಂದ. ಆನಂದದ ಜಗದಳು ಪರಮಾನಂದ. ಅಂದದೆ ಆನಂದ, ಅಂದದೆ ಆನಂದ. ಸ್ವಾಮಿ, ಹೃದಯವ ತುಂಬಿದೆ ಸೊಗಸು. ಸ್ವಾಮಿ, ಸತ್ಯ, ಹೃದಯವು ತುಂಬಿದೆ ಸೊಗಸು, ನನ್ನ ಸಾಗಿಯೇ ನನ್ನಯ್ಯ ಮನಸ್ಸು. ಹೃದಯವ ತುಂಬಿದೆ ಸೊಗಸು, ಕನಸಾಗಿಯೇ ನನ್ನಯ್ಯ ಮನಸ್ಸು. ಜನ್ಮದ ಬಂಧನ, ಜನ್ಮದ ಬಂಧನ, ಪ್ರೇಮದ ರಸಮಯ ಸದನ. ಅಂದದೆ ಆನಂದ, ಅಂದದೆ ಆನಂದ, ಆನಂದವೇ ಜಗದಳು ಪರಮಾನಂದ. ಆನಂದವೇ ಜಗದಳು ಪರಮಾನಂದ, ಅಂದವೇ ಆನಂದ, ಚಂದ, ಅಂದವೇ ಆನಂದ. ಸತ್ಯ, ಸ್ವಾಮಿ, ಕೌರವರ ಕಪಟ ಜೂಜಿಗೆ ಒಳಗಾದ ಪಾಂಡವರು, ಧರ್ಮರಾಯನ ಸತ್ಯಸಂಧತೆ, ಭೀಮಸೇನನ ಬಲಾಬಲಗಳು, ಅರ್ಜುನನ ಮಾತೃವಿನಯತೆ, ನಕುಲ ಸಹದೇವರ ಸಂಯಮ ನಡತೆ, ದ್ರೌಪದಿಯ ಪತಿವ್ರತ ಧರ್ಮ,
ಅವರನ್ನು ಹೆಡೆಬಿಡದೆ ಕಾಪಾಡಿ ಹಿನ್ನೇನ ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿದರೂ ಸತ್ಯ. ಹಸ್ತಿನಾವತಿಗೆ ಹೊರಡುವ ಮುನ್ನ ಈ ನಿನ್ನ ಪ್ರೇಕರನ್ನು ಒಂದು ಸಾರಿ ಹಾಲಂಗಿಸಿ ಕಳಿಸಿಕೊಡುವ್ಯಾ ದೇವಿ?